ಸೊ ಗುಡ್ ಮಾರ್ನಿಂಗ್ ಫ್ರಮ್ ಕೀ ಮೊನಾಸ್ಟ್ರಿ. ನಾವು ರಾತ್ರಿ ಕೀಯಲ್ಲೇ ಉಳ್ಕೊಂಡಿದ್ದು. ಈಗ ಕೀ ಮೊನಾಸ್ಟ್ರಿ ನೋಡೋದಕ್ಕೆ ಹೋಗ್ತಾ ಇದೀವಿ. ಜಸ್ಟ್ ಇಲ್ಲಿಂದ ಒಂದು 2-3 ಕಿಲೋಮೀಟರ್ಸ್ ಮುಂದೆ ಹೋಮ್ ಸ್ಟೇ ಮಾಡ್ಕೊಂಡು ಇದ್ದಿದ್ದು. ಮಾರ್ನಿಂಗ್ 7:30ಗೆ ಓಪನ್ ಇದೆ ಕೀ ಮೊನಾಸ್ಟ್ರಿ. ಸೊ ಈಗ 8:30 ಆಗಿದೆ, ಬಂದಿದ್ದೀವಿ. ಸೊ ಇಲ್ಲಿ ಒಳಗಡೆ ನೋಡಿಕೊಂಡು ವಾಪಸ್ ನಮ್ಮ ನೆಕ್ಸ್ಟ್ ಜರ್ನಿ ಕಂಟಿನ್ಯೂ ಮಾಡ್ಕೊತೀವಿ. ಒಳಗಡೆ ಹೋದಾಗ ಸಿಗೋಣ. ಸೊ ಇದು ಕೀ ಮೊನಾಸ್ಟ್ರಿ ಎಂಟ್ರೆನ್ಸು. ಹೆಚ್ಚು ಕಡಿಮೆ ಕೆಳಗಡೆ ಕಾರ್ ಪಾರ್ಕ್ ಮಾಡಿದಾಗಿಂದ ಒಂದು 1/2 ಕಿಲೋಮೀಟರ್ ವಾಕ್ ಮಾಡಿ ಬರಬೇಕು. ತುಂಬಾ ಸ್ಟೀಪು. ನಡ್ಕೊಂಡ್ ಬಂದು ಸುಸ್ತಾಗಿ ಹೋಗ್ತೀವಿ. ಬೆಳಗ್ಗೆನೆ ಇನ್ನು ಬ್ರೇಕ್ಫಾಸ್ಟ್ ಆಗಿಲ್ಲ, ಫುಲ್ ಸುಸ್ತಾಗ್ತಾ ಇದೆ. ಒಳಗಡೆ ಹೋಗಿ ಏನಿದೆ ನೋಡೋಣ. ಕೀ ಮೊನಾಸ್ಟ್ರಿ ಒಳಗಡೆ ಇದು ಇಲ್ಲೊಂದು ಟೆಂಪಲ್ ಇದೆ, ಇದೊಂದು ಟೆಂಪಲ್. ಸೊ ಪ್ರೇಯರ್ ನಡೀತಾ ಇದೆ. ಮತ್ತೆ ಫೋಟೋಗ್ರಫಿ ಇಲ್ಲಿ ಪ್ರೊಹಿಬಿಟೆಡ್. ಸಖತ್ತಾಗಿದೆ. ಸೊ ಅದು ಸ್ಪಿಟಿ ರಿವರ್. ಅದು ಯಾವತ್ತೂ ಫಿಲ್ ಆಗಲ್ವಂತೆ. ಜಸ್ಟ್ ಎವ್ರಿ ಇಯರ್ ಒಂದು ಸ್ವಲ್ಪ ಹರಿಯೋ ದಾರಿನ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತಂತೆ. ಬಟ್ ಯಾವತ್ತೂ ಇಲ್ಲಿವರೆಗೂ ಫಿಲ್ ಆಗಿ ಓವರ್ಫ್ಲೋ ಆಗಿಲ್ಲ ಅಂತ ಹೇಳಿದ್ರು ನೆನ್ನೆ. ಇದು ಮೊನಾಸ್ಟ್ರಿ ಹೊರಗಡೆಯಿಂದ ಕಾಣಿಸ್ತಾ ಇರೋ ವ್ಯೂ. ಮೊನಾಸ್ಟ್ರಿ ತುಂಬ ದೊಡ್ಡದಾಗಿದೆ. ಬಟ್ ನಾವು ಹೋಗಿದ್ದು ಮೇನ್ ಟೆಂಪಲ್ ಇದೆ, ಅಲ್ಲಿಗೆ ಮಾತ್ರ ಹೋಗಿ ನೋಡಿಕೊಂಡು ಬಂದು. ಯಾಕಂದರೆ ಈಚ್ ಆ್ಯಂಡ್ ಎವ್ರಿ ರೂಮು ಪ್ರೇಯರ್ ಹಾಲ್ ಇದೆ, ಗೆಸ್ಟ್ಗಳಿಗೆ ಉಳ್ಕೊಳ್ಳೋಕ್ಕೆ ಪ್ಲೇಸ್ ಇದೆ. ಸೊ ಇದೆಲ್ಲ ನೋಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಮೇನ್ ಟೆಂಪಲ್ನ ನೋಡಿಕೊಂಡು ಹೊರಡ್ತಾ ಇದ್ದೀವಿ. ಸೊ ಕೀ ಮೊನಾಸ್ಟ್ರಿ ನೋಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ಹೋಮ್ ಸ್ಟೇಗೆ ಹೋಗ್ಬಿಟ್ಟು ಅಲ್ಲಿಂದ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನೆಕ್ಸ್ಟು ಡೆಸ್ಟಿನೇಷನ್ಗೆ ಹೊರಡ್ತೀವಿ. ಇವತ್ತು ಲಾಸ್ಟು 4 ಹೋಗಬೇಕು. ಅದಕ್ಕಿಂತ ಮುಂಚೆ ಡಂಕರ್ ಮತ್ತು ಇನ್ನೊಂದು ಪ್ಲೇಸ್ ಇದೆ. ಸೊ ಅಲ್ಲಿಗೆ ಹೋಗೋದು. ಸೊ ಈಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಗಾಡಿಗೆ ಲೋಡ್ ಮಾಡಿಕೊಂಡು ಈಗ ಕೀಯಿಂದ ಹೊರಟು ನೆಕ್ಸ್ಟ್ ಡೆಸ್ಟಿನೇಷನ್ ಕಾಜಾ. ಇಲ್ಲಿಂದ ಒಂದು 15-16 ಏನೋ ಇದೆ. ಕಾಜಾಗೆ ಹೋಗಿ ಜಸ್ಟ್ ವರ್ಲ್ಡ್ ಹೈಯೆಸ್ಟ್ ಪೆಟ್ರೋಲ್ ಬಂಕಲ್ಲಿ ಫ್ಯೂಯಲ್ ಫಿಲ್ ಮಾಡಿಸ್ಕೊಂಡು ಒಂದು ರೌಂಡ್ ಊರೊಳಗಡೆ ಸುಮ್ಮನೆ ಸುತ್ತಾಡಿಕೊಂಡು ಅಲ್ಲಿಂದ ಹೊರಡೋದು. ನೋಡ್ಕೊಳ್ಳಿ, ನೆನ್ನೆ ಇದೇ ರೋಡಲ್ಲಿ ನಾವು ಲಾನ್ಸಾಗೆ, ಹಿಕ್ಕಿಮ್ಗೆ, ಕೋಮಿಕ್ಗೆ ಹೋಗಿದ್ದು. ಇದು ಬೆಟ್ಟ ಸೂಪರ್ ಆಗಿದೆ. ನೋಡೇ ಇಲ್ಲ ನಾನೇನೆ. ಒಳ್ಳೆ ಹೈಯೆಸ್ಟ್ ಪೆಟ್ರೋಲ್ ಬಂಕಲ್ಲಿ ಇದ್ದೀನಿ. ಹೈಯೆಸ್ಟ್ ಪೆಟ್ರೋಲ್ ಔಟ್ಲೆಟ್. ಆರಾಮ್ಸೆ ಪ್ರಪಂಚದ ಅತಿ ಎತ್ತರದ ಪೆಟ್ರೋಲ್ ಔಟ್ಲೆಟ್ ಬಂಕ್ ಇದು. ಸೊ ಇಲ್ಲಿದ್ದೀನಿ. ಇಲ್ಲಿ ಪ್ರೈಸ್ 101.14. ಕಾಜಾ ಹೈಟ್ 12,270 ಫೀಟ್ ಅಬೌವ್ ಸೀ ಲೆವೆಲ್. ಇದು ಒಂದು ರೆಕಾರ್ಡು. ಸೊ ಇಲ್ಲಿಂದ ಆಯ್ತು. ಕಾಜಾ ಟೌನ್ ತರ ಇದೆ ಇದು. ನಂಗಲ್ಲಿ ಮಿಸ್ ಆಯ್ತು. ಅದು ಫೋನಲ್ಲಿ ಮಾತಾಡ್ಕೊಂಡು ಬಂದು ಕರೆಕ್ಟಾಗಿ ಕ್ಯಾಪ್ಚರ್ ಮಾಡ್ಕೊಳಕ್ ಆಗ್ಲಿಲ್ಲ. ಬಟ್ ಆದ್ರೆ ಪರವಾಗಿಲ್ಲ, ಹೋಗೋಣ. ಇನ್ನು ನೆಕ್ಸ್ಟ್ ಪೆಟ್ರೋಲ್ದೇನು ಪ್ರಾಬ್ಲಮೇ ಇರಲ್ಲ. ಐ ಲವ್ ಸ್ಪಿಟಿ ಅಂತೆ. ಮೈನ್ ಸ್ಪಿಟಿ ವ್ಯಾಲಿಲಿ ಇದೊಂದು ಮೇನ್ ಹಬ್ ಇದ್ದಂಗೆ. ಸ್ವಲ್ಪ ಡೆವಲಪ್ಡ್ ಸ್ಟೇಜಲ್ಲಿದೆ. ಇಲ್ಲೆಲ್ಲ ಫೆಸಿಲಿಟೀಸ್ ಸಿಗುತ್ತೆ. ಹೋಮ್ ಸ್ಟೇಸ್ ಇದೆ, ಹೋಟೆಲ್ಸ್ ಇದೆ, ಲಾಡ್ಜಸ್ ಇದೆ, ಆ್ಯಂಡ್ ತುಂಬ ಶಾಪ್ಸ್ಗಳಿದೆ. ಏನು ಬೇಕಾದರೂ ಸಿಗುತ್ತೆ. ಸ್ಪಿಟಿ ವ್ಯಾಲಿಗೆ ಮೇನ್ ಬಿಸ್ನೆಸ್ ಹಬ್ ಇದು. ಟೂರಿಸ್ಟ್ಗಳು ಬಂದರೆ ಜಾಸ್ತಿ ಈ ಪ್ಲೇಸಲ್ಲೇ ಉಳ್ಕೊಳ್ಳೋದು. ಕಾಜಾ ಬಂದು ಉಳ್ಕೊಂತಾರೆ. ಬಟ್ ಕಾಜಾ ದಾಟಿ ಮುಂದೆ ಹೋದರೆ, ಇಲ್ಲ ಕಾಜಾಗಿಂತ ಹಿಂದೆನೇ ಉಳ್ಕೊಂಡ್ರೆ ಹಳ್ಳಿಗಳಲ್ಲಿ ತುಂಬಾ ಚೆನ್ನಾಗಿರೋ ಮನೆಗಳು ಸಿಗುತ್ತೆ, ಹೋಮ್ ಸ್ಟೇಗಳು. ನಿನ್ನೆ ನಾವು ಇದ್ದಿದ್ದು ಮನೆ ತುಂಬ ಚೆನ್ನಾಗಿತ್ತು. ಮರ ಮತ್ತು ಮಣ್ಣಲ್ಲಿ ಮಾಡಿರೋ ಮನೆಗಳು. ಚಳಿಗಾಲದಲ್ಲಿ ತುಂಬ ಬೆಚ್ಚಗಿಡುತ್ತೆ. ಅದೇ ಥರ ಬೇಸಿಗೆಗಾಲದಲ್ಲಿ ಫುಲ್ಲು ತಣ್ಣಗಿಡುತ್ತೆ. ನೆನ್ನೆ ಏನು ರಾಯಲ್ ಟ್ರೀಟ್ಮೆಂಟ್ ಗೊತ್ತವ್ರದ್ದು ಹೋಮ್ ಸ್ಟೇ. ನಾವು ಕೊಡೋದು ಜಸ್ಟ್ 1000 ರುಪೀಸು. ಅವರೇ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಬಂದು ಮನೆದೇ ಬೆಣ್ಣೆ ಕಾಯಿಸಿದ ತುಪ್ಪ, ರೋಟಿ ಅವ್ರದ್ದು ಮಾಡೋ ರೀತಿ ರೋಟಿ ಮಾಡಿ, ದಾಲ್ ಸಬ್ಜಿ ಎಲ್ಲ ಮಾಡಿ ತಂದು ನಮಗೆ ಅವ್ರದ್ದೊಂದು ಡೈನಿಂಗ್ ಹಾಲಲ್ಲಿದೆ. ನೆಲದ ಮೇಲೆ ಕೂತ್ಕೊಂಡು ಒಂದು ಟೇಬಲ್ ಮೇಲೆ ಊಟ ಮಾಡೋದು. ಕೂತ್ಕೊಳ್ಳೋದು ನೆಲದ ಮೇಲೆ. ಸೊ ಆ ಹೈಟಿಗೆ ತಕ್ಕಂಗೆ ಒಂದು ಟೇಬಲ್ ಇರುತ್ತೆ, ಅದ್ರ ಮೇಲೆ ಇಟ್ಕೊಂಡು ಊಟ ಮಾಡೋದು. ಸೂಪರ್ ಆಯಿತು. ನಾವು ಊಟ ಆಗೋವರೆಗೂ ಅವ್ರು ಅಲ್ಲಿಂದ ಎದ್ದು ಹೋಗಲಿಲ್ಲ. ನಮ್ಗೇನು ಬೇಕು ಅಂತ ಕೇಳ್ಕೊಂಡು ಎಲ್ಲನೂ ಸಪ್ಲೈ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಹಿಮಾಚಲ್ ಪ್ರದೇಶಲ್ಲಿ ಗೆಸ್ಟ್ಗಳನ್ನ. ಈ ಥರ ಟೌನ್ಗಳಲ್ಲಿ ಬಂದಾಗ ಜನಗಳು ಬರೀ ಕಮರ್ಷಿಯಲೈಸ್ ಆಗಿಬಿಟ್ಟಿರ್ತಾರೆ. ಬರೀ ದುಡ್ಡುಗೋಸ್ಕರನೇ ನೋಡ್ತಾ ಇರ್ತಾರೆ. ಕೀ ಅಂತ ಇದ್ದಿದ್ದೇನೆ ನಾವು. ಲ್ಯಾಂಡ್ಸ್ಕೇಪೇ ಒಂಥರ ಇದೆ. ನಾವು ಕೀ ಹತ್ರ ನೋಡಿದ್ದು ಮತ್ತೆ ಕಾಜಾ ಹತ್ರ ನೋಡಿದ ಲ್ಯಾಂಡ್ಸ್ಕೇಪೇ ಬೇರೆ. ಇಲ್ಲಿ ಒಂಥರ ಬೇರೆ ತರ ಲ್ಯಾಂಡ್ಸ್ಕೇಪ್ ಇದೆ. ಬೆಟ್ಟಗಳೆಲ್ಲ ಸ್ವಲ್ಪ ಬಂಡೆ ಮತ್ತೆ ಮರಳಿದೆ. ಅಲ್ಲೆಲ್ಲ ಕಲ್ಲು ಮತ್ತು ಮಣ್ಣು ತರ ಇರ್ತಾ ಇತ್ತು. ಇಲ್ಲಿ ಬಂಡೆ ತರ ಇದೆ. ನೆಕ್ಸ್ಟ್ ಹೋಗ್ತಾ ಇರೋದು ಟಾಬೋ ಬಂದು ಲಾಸ್ಟ್ ಮೈಲ್ಸ್ಟೋನ್ ನೋಡಿದಾಗ ಇನ್ನೂ 30+ ಕಿಲೋಮೀಟರ್ಸ್ ಇತ್ತು. ಸೊ ಟಾಬೋ ನೋಡ್ಕೊಂಡು ಆಮೇಲೆ ಗುಯ್ ಮೊನಾಸ್ಟ್ರಿ ಆದ್ಮೇಲೆ 4 ಇಷ್ಟೇ. ಟೋಟಲ್ಲು ಇವತ್ತು 120 ಕಿಲೋಮೀಟರ್ಸ್ ಡಿಸ್ಟೆನ್ಸು. 120 ± ಒಂದು 20 ಕಿಲೋಮೀಟರ್ಸು. ಯಾಕಂದರೆ ಗುಯ್ ಮೊನಾಸ್ಟ್ರಿಗೆ ಒಂದು 10 ಕಿಲೋಮೀಟರ್ಸ್ ಒಳಗಡೆ ಹೋಗಿದ್ದು ಬರಬೇಕು. ಅದಕ್ಕೇ ಆರಾಮಾಗಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಮೋರೋವರ್ ಏನಾಯಿತು ಅಂದರೆ ನಿನ್ನೆವರೆಗೂ ನಾವು ಟೆಂಪ್ರೇಚರ್ ತುಂಬ ಕಡಿಮೆ ಇರ್ತಾಯಿತ್ತು. 0, 1, 2
ಆ ರೇಂಜಲ್ಲಿ ಇರ್ತಾ ಇತ್ತು. ಬಿಸಿಲೇ ಇರ್ತಾ ಇರಲಿಲ್ಲ, ಚಳಿ ಸಿಕ್ಕಾಬಿಟ್ಟೆ. ಇವತ್ತು ಅಚಾನಕ್ಕಾಗಿ ಇಷ್ಟೊಂದು ಬಿಸಿಲು. ಸ್ವಲ್ಪ ನಮಗೆ ಆಲಸ್ಯ, ಡ್ರೌಸಿನೆಸ್, ಹೋದ್ರಾಯ್ತು, ಮಾಡಿದ್ರಾಯ್ತು, ಇನ್ನೇನು ಇಷ್ಟೇ ಅಲ್ವಾ, ನಾಳೆ ನೋಡೋಣ ಅನ್ನೋ ಥರ ಒಂದು ಆಲಸ್ಯ. ಯಾವತ್ತು ನಾವು ಇಷ್ಟು ಲೇಟಾಗಿ ಸ್ಟಾರ್ಟ್ ಮಾಡಿರಲ್ಲ, ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ. ಬೆಳಗ್ಗೆ ಹೋಗಿ ಕೀ ಮಾನೆಸ್ಟ್ರಿ ನೋಡ್ಕೊಂಡು ಬಂದು, ಬಟ್ ಆದರೂ ಲಗೇಜು ಪ್ಯಾಕ್ ಮಾಡಿಲ್ಲ. ಆಮೇಲೆಲ್ಲ ಫ್ರೆಶ್ ಅಪ್ ಆಗಿ ಲಗೇಜ್ ಪ್ಯಾಕ್ ಮಾಡಿ ಗಾಡಿಗೆ ಲೋಡ್ ಮಾಡೋಷ್ಟೊತ್ತಿಗೆ 11 o'clock ಆಗಿತ್ತು. ರೋಡ್ ಏನು ತುಂಬಾ ಚೆನ್ನಾಗಿದೆ ಅನ್ನಂಗಿಲ್ಲ, ಬಟ್ ನಮಗೆ ಎಕ್ಸ್ಪೀರಿಯನ್ಸ್ ನೋಡಿರೋರಿಗೆ, ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ನೋಡಿರೋರಿಗೆ, ಚಂದ್ರತಾಲು ಅದೆಲ್ಲ ನೋಡಿರೋದು, ಇದೆಲ್ಲ ಸೂಪರ್ ಹೈವೇ ಅಂತ ಹೇಳ್ಬೋದು. ಮುಂಚಿನ ವಿಡಿಯೋಗಳು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಚಂದ್ರತಾಲ್ಗೆ ಹೋಗಿದ್ದ ರೋಡ್ ಹೇಗಿದೆ, ಚಂದ್ರತಾಲಿಂದ ಇದಕ್ಕೆ ಅದು ಕೀ ಮಾನೆಸ್ಟ್ರಿಗೆ ಬಂದಿದ್ದ ರೋಡ್ ಹೇಗಿದೆ, ಆಮೇಲೆ ನಾವು ಹನ್ಲೇಗೆ ಹೋಗಿದ್ದ ರೋಡ್ ಹೇಗಿತ್ತು, ಇದು ಉಮ್ಲಿಂಗ್ಲಾಗ ಹೋಗಿದ್ದ ರೋಡು, ಇವೆಲ್ಲ ನೋಡಿದ್ರೆ ಇದು ಫಾರ್ ಬೆಟರ್. ಅಲ್ಲೆಲ್ಲ ಸ್ಪಿಟಿ ರಿವರ್ ಖಾಲಿ ಆದಂಗೆ ಇರ್ತಾ ಇತ್ತು, ಸಣ್ಣ ಸಣ್ಣದಾಗಿ ಹರಿತಾ ಇತ್ತು. ಇಲ್ಲಿ ಕೆಳಗಡೆ ಎಷ್ಟು ಫೋರ್ಸ್ ಆಗಿ ಹರಿತಾ ಇದೆ ಗೊತ್ತಾ ನದಿ, ಇದು ಕಾಣಿಸ್ತಿಲ್ಲ ನಡಿಯಲ್ಲಿ. ಬಟ್ ಈಗ ನಾವು ಸ್ವಲ್ಪ ಆ ಕಡೆ ನೋಡೋಕ್ಕೂ ಆಗಲ್ಲ, ರೋಡ್ ಮಧ್ಯೆ ಮರಳು ಕಲ್ಲು ಇದೆ, ಪ್ಲಸ್ ರೋಡು ಚಿಕ್ಕದು. ಅಲ್ಲಿ ನೋಡಿ ಇಲ್ಲಿ ಎಷ್ಟು ಫಾಸ್ಟಾಗಿ ಹರಿತಾ ಇದೆ, ಎಷ್ಟೊಂದು ನೀರಿದೆ ಅಲ್ಲಿ. ನಾವು ಇದ್ದಿದ್ದ ಜಾಗದಿಂದ ಕಾಜಾವರೆಗೂ ಎಲ್ಲ ಡ್ರೈ ಥರ ಇರ್ತಾ ಇತ್ತು. ಸಣ್ಣ ಪುಟ್ಟದಾಗಿ ಹರಿತಾ ಇದ್ದಿದ್ದು ನದಿ, ಹರಿತಾ ಇದ್ದಿದ್ದು ನದಿ ಈಗ ಇಷ್ಟು ದೊಡ್ಡದಾಗಿ ಅಷ್ಟು ಫೋರ್ಸ್ಫುಲ್ಲಾಗಿ ಹೋಗ್ತಾ ಇದೆ. ಸೊ ಮುಂದೆ ಇದು ಹೋಗಿ ಸಟ್ಲೇಜಿಗೆ ಜಾಯ್ನ್ ಆಗಿ ಅಲ್ಲಿಂದ ಪಿಒಕೆಗೆ ಹೋಗುತ್ತೆ. ಸ್ಪಿಟಿ ವ್ಯಾಲಿಯಲ್ಲಿ ತುಂಬ ಫೇಮಸ್ ಪ್ಲೇಸ್ ಅದು, ತುಂಬ ಜನ ಟೂರಿಸ್ಟ್ಗಳು ಹೋಗ್ತಾರೆ. ಆ್ಯಂಡ್ ಸುಮ್ದು ನೆಕ್ಸ್ಟ್ ಹೋಗುತ್ತೆ ಕಾಜಾ. ನಾವು ಬಂದಿದ್ದು ರೋಡಿಗ ಇದ್ದಕ್ಕಿದ್ದಂಗೆ ರೋಡ್ ನೋಡಿ ಹೇಗೆ ಶುರು ಆಯಿತು. ಕಂಪ್ಲೀಟ್ ಜಾಗನೇ ಇಲ್ಲ ಇನ್ನು, ಅಷ್ಟು ಕಡಿಮೆ ಲೆವೆಲ್ಗೆ ತುದೀಲಿ ಹೋಗ್ಬೇಕೀಗ. ಎಷ್ಟು ದೂರ ಇದೆ ಅಂತ ಗೊತ್ತಿಲ್ಲ. ಇದು ಮಧ್ಯೇನಾದ್ರು ಸರಿ ಇದೆಯಾ ಇಲ್ಲ, ಈ ಬೆಟ್ಟ ಫುಲ್ ಮುಗಿಯೋವರೆಗೂ ಹೀಗೆ ಇದೆಯಾ ಗೊತ್ತಿಲ್ಲ. ಬಟ್ ಅದು ಸಿಕ್ಕಾಬಟ್ಟೆ ಡಸ್ಟು, ಈ ಬಿಸಿಲು ಈ ಡಸ್ಟ್ ಎರಡು ಸೇರಿ ಆಗಲೇ ಮೂಗೆಲ್ಲ ಉರಿಯೋಕ್ಕೆ ಶುರುವಾಗ್ತಾ ಇದೆ. ಇಷ್ಟು ದಿನ ಈ ಪ್ರಾಬ್ಲಮ್ ಇರಲಿಲ್ಲ. ಲೇಗೆ ರೀಚ್ ಆದ್ಮೇಲಿಂದ ಆ ಥರ ಪ್ರಾಬ್ಲಮ್ ಇರಲಿಲ್ಲ, ಬರ್ನಿಂಗ್ ಸೆನ್ಸೇಷನ್ ಮೂಗಲ್ಲಿ. ಬಟ್ ಈಗೊಂದು ಲಾಸ್ಟ್ ಒಂದು ಹಾಫ್ ಆನ್ ಅವರಿಂದ ಆಲ್ರೆಡಿ ಶುರುವಾಯಿತು. ನೋಡಿ ಎಷ್ಟು ಫೋರ್ಸ್ ಆಗಿ ಹರಿತದೆ ಇಲ್ಲಿ ಅಂದರೆ, ಮಧ್ಯ ಕಲ್ಲುಗಳಿದೆ, ತುಂಬಾನೇ ಫ್ಲೋ ಇದೆ. ಸ್ಪಿಟಿ ರಿವರ್ ಆಲ್ಮೋಸ್ಟ್ ಈ ಸ್ಪಿಟಿ ರಿವರ್ ಮುಗಿಯೋವರೆಗೂ ನಾವು ಜೊತೆಲೇ ಹೋಗ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ನಾಕೋದಲ್ಲೇನೋ ಚೇಂಜ್ ಆಗುತ್ತೋ ಇಲ್ಲ ಟಾಬೋದಲ್ಲಿ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಒಂಥರ ಸಣ್ಣ ಕಲ್ಲು ಮಣ್ಣು ಮಿಕ್ಸ್ ಮಾಡ್ದಂಗೆ ಮೇಲಿಂದ ಬರ್ತಾ ಇರುತ್ತದು. ಜೋರಾಗಿ ಗಾಳಿ ಬೀಸಿದಾಗ ಕೆಳಗಡೆ ಎಳ್ಕೊಂಬರುತ್ತೆ. ಕೆಲವು ಸಲ ರೋಡು ಮುಚ್ಚಾಗುತ್ತಂತೆ, ಅದನ್ನು ನೆಕ್ಸ್ಟ್ JCB ತೊಗೊಂಬಂದು ರೋಡ್ ಕ್ಲಿಯರ್ ಮಾಡಿ ಪುನಃ ಮಾಡ್ತಾರೆ. ಎಷ್ಟೋ ಸಲ ತುಂಬಾ ಲ್ಯಾಂಡ್ ಸ್ಲೈಡ್ ಆಗಿ ದಿನಗಟ್ಟಲೆ ಎಲ್ಲ ಟ್ರಾಫಿಕ್ ಬ್ಲಾಕ್ ಆಗಿರೋದು ಇದೆಯಂತೆ. ಎದುರುಗಡೆ ಬೆಟ್ಟ ಏನು ಸಖತ್ತಾಗಿದೆ. ಮರಳನ್ನ ಗಾಳಿ ಆ ಶೇಪಿಗೆ ತರುತ್ತದು, ಒಂಥರ ಡ್ರಾಯಿಂಗ್ ಬರ್ದಂಗೆ ಸ್ಕೆಚ್ ಮಾಡ್ದಂಗೆ ಆಗ್ಬಿಡುತ್ತೆ. ಸಿಕ್ಕಾಪಟ್ಟೆ ಗಾಳಿ ಬೀಸೋ ಸಂಜೆ ಟೈಮು. ಅವರು ಹೇಳ್ತಾರೆ ಕೆಲವೊಂದು ಬೆಟ್ಟಗಳು ಒಂದು ದಿನ ಇದ್ದಂಗೆ ಇನ್ನೊಂದು ದಿನ ಇರೋದಿಲ್ವಂತೆ, ಅಷ್ಟು ಶೇಪ್ ಚೇಂಜ್ ಆಗಿರುತ್ತಂತೆ. ನೋಡಿ ಇದೆಲ್ಲ ಗಾಳಿ, ಇದಕ್ಕೋಸ್ಕರ ಗಾಳಿಯಿಂದ ಕೆಳಗಡೆ ಜಾರ್ಕೊಂಬಂದಿರೋದು ಆ ಕಲ್ಲು ಮಣ್ಣು ಎಲ್ಲ. ಎಷ್ಟು ರಿಸ್ಕ್ ಇದೆ ಅಂದರೆ ಗಾಡಿ ಸೈಡ್ಗೆ ಎಳಿತಾ ಇದೆ, ಮರಳಲ್ಲಿ ಸ್ಕಿಡ್ ಆಗುತ್ತಲ್ಲ ಆ ಥರ. ಸಣ್ಣ ಕಲ್ಲುಗಳು, ಮರಳು, ಈ ಥರ ರೋಡ್ ಇದೆ. ಸುರಂತ ಮರಳು ಜಾರ್ಗಿರ್ಕೊಂಬಂದರೆ ನಮ್ಮ ಕತೆ ಅಷ್ಟೇ. ಹಂಗೆ ಅದು ಜ್ಞಾಪನೆ ಬರ್ತಾ ಇಲ್ಲ ಈ ಥರ ರೋಡ್ಗಳಲ್ಲಿ ನೋಡಿರೋದು ವಿಡಿಯೋ. ಇಲ್ಲ ಯಾರೋ ತೋರಿಸಿಲ್ವ ಅಂತ ಗೊತ್ತಿಲ್ಲ. ನೋಡಿ ಇದ್ದಕ್ಕಿದ್ದಂಗೆ ಹಂಗಂಗೆ ಕಟ್ಟಾದಂಗೆ ಕುಸ್ತೋಗುತ್ತದು. ಸೊ ಇದೇ ಡೇಂಜರು. ಬರೀ ಮಣ್ಣು ಕಲ್ಲು ಇಷ್ಟು ನಿಂತಿರೋದು, ಹೆಂಗೆ ನಿಂತಿದೆ ಅಂತ ಗೊತ್ತಿಲ್ಲ. ಅಯ್ಯೋ ಎದುರುಗಡೆ ನೋಡಿಲಿ ಎಷ್ಟು ಎತ್ತರ ಬೆಟ್ಟ. ಇಲ್ಲೆಲ್ಲ ಇನ್ಕ್ಲೇಷನ್ ಅಂದರೆ ಮಿನಿಮಮ್ 40 degrees ಇರುತ್ತೆ. ನೋಡಿ ಗಾಡಿ ಹೆಂಗೆ ಅರಳಕ್ಕೆ ಶುರುವಾಗುತ್ತೆ, ತುಂಬಾ ಸ್ಟೀಪ್ ಇರುತ್ತೆ. ನೋಡಿ ಹೇಗೆ ಅಲ್ಲಿ ಕಾಣಿಸ್ತಾ ಇದೆ ರೋಡು, ಆಲ್ಮೋಸ್ಟ್ ಹಿಂಗಿದೆ. ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ಗೊತ್ತಾಗೋದಿಲ್ಲ, ತುಂಬಾ ಇನ್ಕ್ಲೇಷನ್ ಇದೆ. ಓಯಪ್ಪ ಕೆಳಗಡೆ ನೋಡ್ರಿ, ಪಕ್ಕದಲ್ಲಿ ಬರ್ತಾ ಇದೆ ನದಿ, ಆಗಲೇ ಫುಲ್ ಕೆಳಗಡೆಗೆ ಹೋಗ್ಬಿಟ್ಟಿದೆ. ಗೋಪುರ ಒಳ್ಳೆ ಟೈಮಲ್ಲೇ ಹ್ಯಾಂಗ್ ಆಗಿತ್ತು, ಸಖತ್ತಾಗಿತ್ತು. ಅದು ಬ್ಯೂಟಿ ಸೀನಿಕ್ ಸೂಪರ್ ಆಗಿತ್ತು. ಅಂಥ ಟೈಮಲ್ಲಿ ಹ್ಯಾಂಗ್ ಆಗಿತ್ತು. ಏನು ರೆಕಾರ್ಡ್ ಆಗಿದೆಯಲ್ಲೋ ಗೊತ್ತಿಲ್ಲ, ಪುನಃ ರೀಸ್ಟಾರ್ಟ್ ಮಾಡಿದೆ, ರೆಕಾರ್ಡ್ ಆಗ್ತಾ ಇದೆ. ಟಾಬೋ ಇನ್ನೂ 10 ಕಿಲೋಮೀಟ್ರ್ ಇದೆಯಂತೆ.
ಸೊ ಟಾಬೋದಲ್ಲಿ ಒಂದು 10 ಕಿಲೋಮೀಟ್ರ್ ಅಂದರೆ ಇನ್ನೂ ಹೆಚ್ಚು ಕಡಿಮೆ ಒಂದು ಹಾಫ್ ಆನ್ ಅವರ್ ಬೇಕು ಅನಿಸುತ್ತೆ. ಸಿಕ್ಕಾಪಟ್ಟೆ ಡಸ್ಟ್ ರೋಡು, ಬೆಟ್ಟದ್ದು ಧೂಳು ಮಣ್ಣು ವೆಹಿಕಲ್ ಓಡಾಡೋದು ಇವೆಲ್ಲ ಸೇರಿ ಮೂಗು ಬಾಯೆಲ್ಲ ಒಂಥರ ಆಗ್ತಾ ಇದೆ. ಮೂಗುಗಳಿಗೆಲ್ಲ ಡಸ್ಟ್ ಹೋಗ್ಬಿಟ್ಟಿದೆ ಅನಿಸುತ್ತೆ, ತುಂಬ ಇರಿಟೇಟ್ ಆಗ್ತಾ ಇದೆ. ಸೊ ಇದು ನೋಡಿ, ಇದು ಫುಲ್ ಮಣ್ಣೊಂದು ಕೈಯಲ್ಲಿ ಹಿಂಗೆ ಕೆರೆದ್ರೆ ಬಂದ್ಬಿಡುತ್ತೆ ಅನಿಸುತ್ತೆ, ಆ ಥರ ಇದೆ. ಸೊ ಯಾವ ಧೈರ್ಯದ ಮೇಲಪ್ಪ ಇಲ್ಲೆಲ್ಲ ರೋಡ್ ಮಾಡ್ಕೊಂಡು ನಾವೆಲ್ಲ ಓಡಾಡ್ತಾ ಇದೀವಿ ಅಂತ ಅನ್ನಿಸ್ತದೆ. ಒಂದೇ ಒಂದು ಚೂರು ಗಾಳಿ ಜೋರಾಗಿ ಬೀಸಿದ್ರು ಎಲ್ಲ ಲ್ಯಾಂಡ್ ಸ್ಲೈಡ್ ಆಗುತ್ತಾ ಅಂತ ಭಯ. ಬೆಟ್ಟ ಹತ್ತುತ್ತಾನೇ ಇದೀವಪ್ಪ, ಇನ್ನೂ 5 ಕಿಲೋಮೀಟ್ರ್ ಇದೆ ಟಾಬೋ. ಓನ್ಲಿ 1 ವೆಹಿಕಲ್ ಅಟ್ ಎ ಟೈಮ್, ದೊಡ್ಡದಕ್ಕೆ ನಮಗೆಲ್ಲ. ವಾ, ಇಲ್ಲೆಲ್ಲ ಖಾಲಿ ನೋಡಿ, ಮಧ್ಯ ಮರಗಳು ಬಂದು ಸ್ವಲ್ಪ ತಣ್ಣಗಾಯಿತು. ಟಾಬೋ ವಿಲೇಜಿಗೆ ಬಂದು ಅನಿಸುತ್ತೆ. ಬಟ್ ನಾನು ನೋಡೋಕೆ ಬಂದಿರೋ ಮಾನೆಸ್ಟ್ರಿ ಕಾಣಿಸ್ತಾ ಇಲ್ಲ. ಇಲ್ಲವೇ ರೋಡ್ಗಳೇನು ನೀಟಾಗಿಲ್ಲ. ಅಟ್ಲೀಸ್ಟ್ ಕಲ್ಲು ಮಣ್ಣನ್ನೆಲ್ಲ ಸ್ವಲ್ಪ ಸೈಡ್ಗಾರ ಎಳ್ಕೊಬೋದಾಗಿತ್ತು. ಬೈಕರ್ಸ್ಗಳು ನಿಂತಿದ್ದಾರೆ. ಬರೀ ಹೋಮ್ ಸ್ಟೇ, ಹೋಟೆಲ್ಸು, ರೆಸ್ಟೋರೆಂಟು ಇದೇ ಕಾಣಿಸ್ತಾ ಇದೆ ಅಪ್ಪ. ಎಂಟ್ರೆನ್ಸ್ ಇನ್ನೂ ಒಂದು ಎಂಟ್ರೆನ್ಸ್ ಒಳಗೆ ಬಂದೋ, ಆದರೂ ಮಾನೆಸ್ಟ್ರಿ ಕಾಣಿಸ್ತಾ ಇಲ್ಲ. ಎಲ್ಲಿದೆ? कहाँ है भाई, कहाँ है?